ಆಸರ್ ಟಿವಿ ಎಲ್ಲ ವೀಕ್ಷಕರಿಗೆ ಆರೋಗ್ಯ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದು ಕೂಡ ನಮ್ಮ ಮಧ್ಯದಲ್ಲಿ ಶಂಕರಪುರದಲ್ಲಿ ವೈದ್ಯಕೀಯ ವೃತ್ತಿಯನ್ನು ಮಾಡುತ್ತಿರುವಂತಹ ಡಾಕ್ಟರ್ ರವಿ ಭಟ್ ಅವರು ಬಂದಿರ್ತಾರೆ. ಅವರು ನಿಮ್ಮೆಲ್ಲರ ಪರವಾಗಿ ಹಾಗೂ ಆಸರ್ ಟಿವಿ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ. ಡಾಕ್ಟರ್, ನಾವು ಕಳೆದ ಸಂಚಿಕೆಯಲ್ಲಿ ಚಳಿಗಾಲದಲ್ಲಿ ಬರ್ತಿರುವಂಥ ಅನೇಕ ರೋಗಗಳ ಬಗ್ಗೆ ನಾವು ತಿಳ್ಕೊಳ್ತಾ ಬಂದ್ವಿ. ಅದರಲ್ಲಿ ಮುಖ್ಯವಾಗಿ ಶೀತದ ಬಗ್ಗೆ ನಾವು ಅನೇಕ ವಿಷಯಗಳನ್ನ ಚರ್ಚೆ ಮಾಡಿದ್ವಿ. ಇಂದು ಡಾಕ್ಟರ್ ನಾವು ಕೆಮ್ಮು ಇದರ ಬಗ್ಗೆ ನಾವು ಸ್ವಲ್ಪ ಒಂದು ಲೈಟಾಗಿ ನಾವು ನೋಡ್ಕೊಂಡು ಹೋಗ್ಬೋದಲ್ಲ ಡಾಕ್ಟ್ರೆ? ಚಳಿಗಾಲದಲ್ಲಿ ಶೀತ ಎಷ್ಟು ಜನರಿಗೆ ಉಂಟಾಗ್ತದೋ ಅಷ್ಟು ಜನರಿಗೆ ನಾವು ಹೇಳ್ಬೋದು ಕೆಮ್ಮು ಉಂಟಾಗ್ತದೆ ಅಂತ ಹೇಳಿ. ಶೀತ ಮತ್ತು ಕೆಮ್ಮು ಒಟ್ಟೊಟ್ಟಿಗೆ ಬರ್ತದೆ. ಅದು ಈಗ ಕೊರೋನಾ ಬಂದ ಮೇಲಂತೂ ಕೆಮ್ಮಿನದ್ದು ಒಂದು ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಕೆಮ್ಮಿನ ಅವೇರ್ನೆಸ್ ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಹೆಚ್ಚಿನ ಔಷಧಿಗಳು ಮಾರ್ಕೆಟ್ನಲ್ಲಿ ಲಭ್ಯವಾಗಿದೆ. ಆಯುರ್ವೇದ ಔಷಧಿಗಳಿರ್ಬೋದು, ಹೋಮಿಯೋಪತಿ ಔಷಧಿಗಳಿರ್ಬೋದು, ಕೆಲವು ಕೊರೋನಾ ಇಮ್ಯುನಿಟಿಗೆ ಅಂತ ಹೇಳಿ ಶುರುವಾಗಿರೋದು. ಹೆಚ್ಚಿನದು ಕೆಮ್ಮಿನ ದಮ್ಮಿಗೆ ಸಂಬಂಧಪಟ್ಟ ಔಷಧಿಗಳು ನಾವು ನೋಡಬಹುದು. ಆಯುರ್ವೇದದಲ್ಲಿ ನಾವು ಕೆಮ್ಮಿಗೆ ಕಾಸ ಅಂತ ಹೇಳ್ತೇವೆ. ಕಾಸ ನಾವು ಹೇಳುವಾಗ ಅದು ವಾತ ಪಿತ್ತ ಕಫ ಮೂರು ದೋಷಗಳಿಂದ ಉಂಟಾಗ್ತದೆ. ಅದನ್ನು ವಾತಜ ಕಾಸ, ಪಿತ್ತಜ ಕಾಸ, ಕಫಜ ಕಾಸ, ಹೀಗೆ ನಾವು ಡಿವೈಡ್ ಮಾಡ್ತಾ ಹೋಗ್ತೇವೆ. ಆಯುರ್ವೇದದಲ್ಲಿ ನಾವು ಹೇಳುವಾಗ 5 ಬಗೆಯ ಕಾಸ ಹೇಳ್ತೇವೆ: ವಾತಜ, ಪಿತ್ತಜ, ಕಫಜ, ಉರಕ್ಷತ ಮತ್ತು ಕ್ಷಯಜ ಕಾಸ ಅಂಥೇಳಿ 5 ಟೈಪ್ ಆಫ್ ಕಾಸ ಹೇಳ್ತೇವೆ. ಎಲ್ಲದು ಮುಖ್ಯವಾಗಿ ಹೇಳುವಾಗ 3 ದೋಷಗಳಿಂದ ಆಗುವಂಥದ್ದು. ವಾತಜ ವಾತದೋಷದಿಂದ ಆಗುವಂಥದ್ದು, ಪಿತ್ತಜ ಪಿತ್ತದೋಷದಿಂದ, ಕಫಜ ಕಫದೋಷದಿಂದ ಆಗುವಂಥದ್ದು. ನಾವು ಈ ವಾತಜ ಕಾಸ ನೋಡುವಾಗ ಸಾಮಾನ್ಯವಾಗಿ ಜನರಲ್ಲಿ ಡ್ರೈ ಕಫ್ ಅಂತ ಹೇಳ್ತೇವೆ. ಕಫ ಬರೋದಿಲ್ಲ, ಕೆಮ್ಮು ಕಫ ಬರೋದಿಲ್ಲ ಅಂಥ ಕಾಸವನ್ನು ನಾವು ವಾತಜ ಕಾಸ ಅಂತ ಹೇಳ್ತೇವೆ. ಡ್ರೈ ಕಫ್ ಅಂತ ಇರ್ತೇವೆ. ಸಾಮಾನ್ಯವಾಗಿ ಕೇವಲ ಕಾಸ ಇರ್ತದೆ, ಕಫ ಇರೋದಿಲ್ಲ. ಅಥವಾ ಕೆಮ್ಮಿ ಲಾಸ್ಟಲ್ಲಿ ಕೊನೆಗೆ ಒಂದು ಸ್ವಲ್ಪ ಪ್ರಮಾಣದ ಕಫ ಬರುವಂಥದ್ದು. ಕೆಮ್ಮು ಒಟ್ಟಿಗೆ ಎದೆಯಲ್ಲಿ ನೋವು ಇರ್ಬೋದು. ಅದು ಮಸಲ್ನ ಎಕ್ಸ್ಪ್ಯಾನ್ಷನಿಂದಾಗಿ ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ವಿ, ಅದರಿಂದಾಗಿ ಬರುವಂತಹ ನೋವು ಇರ್ಬೋದು. ಅಥವಾ ಕೆಮ್ಮಿನ ಒಟ್ಟಿಗೆ ತಲೆ ತಿರುಗು ಬರುವಂಥದ್ದು, ಕಣ್ಣು ಕತ್ತಲೆ ಬರುವಂಥದ್ದು, ಇಂಥದ್ದೆಲ್ಲ ಸೇರಿಯುವಂಥ ಒಂದು ಕಾಸವನ್ನು ನಾವು ವಾತಜ ಕಾಸ ಅಂತ ಹೇಳ್ತೇವೆ. ಪಿತ್ತಜ ಕಾಸ ಅಂತ ಹೇಳಿದರೆ ಪಿತ್ತ ದೋಷ ಒಟ್ಟಿಗೆ ಕಾಸ ಇರುವಂಥದ್ದು ಪಿತ್ತಜ ಕಾಸ ಅಂತ ಹೇಳ್ತೇವೆ. ಇದರ ಸಾಮಾನ್ಯವಾಗಿ ನಮಗೆ ಗಂಟಲಲ್ಲಿ ಉರಿ, ಕೆಮ್ಮು ಗಂಟಲಲ್ಲಿ ಉರಿ, ಹೆಚ್ಚಿನ ಉರಿ, ಹೊಟ್ಟೆಯಲ್ಲಿ ಉರಿ, ಕಣ್ಣು ಕತ್ತಲೆ ಬರುವಂಥದ್ದು, ತಲೆ ತಿರುಗುವಂಥದ್ದು, ಇಂಥ ಲಕ್ಷಣಗಳು ಒಟ್ಟಿಗೆ ಇರ್ತದೆ. ಅದನ್ನು ಪಿತ್ತಜ ಕಾಸ ಅಂತ ಹೇಳ್ತೇವೆ. ಕಫಜ ಕಾಸ ಅಂತ ಹೇಳಿದರೆ ಕೆಮ್ಮಿನ ಒಟ್ಟಿಗೆ ಕಫ ಬರ್ತದೆ. ಕಫ ದೋಷ ಒಟ್ಟಿಗೆ ಇರುವ ಕಾರಣ ಕೆಮ್ಮುವಾಗ ನಮಗೆ ಕಫ ದೋಷ ಕೂಡ ಬರ್ತದೆ. ಅಂಥ ಒಂದು ಕಾಸವನ್ನು ನಾವು ಕಫಜ ಕಾಸ ಅಂತ ಹೇಳ್ತೇವೆ. ಹೀಗೆ 3 ರೀತಿಯ ಕಾಸ, ಒಂದು ವಾತದ, ಒಂದು ಪಿತ್ತದ, ಒಂದು ಕಫದ ಅಸೋಸಿಯೇಷನ್ ಇರೋದು ಒಟ್ಟಿಗೆ ಇರೋದ್ರಿಂದ 3 ರೀತಿಯ ಕಾಸ ಅಂತ ಹೇಳ್ತೇವೆ. ಈ ಕಾಸದ ಕಾರಣ ಫಸ್ಟ್ ನಾವು ನೋಡ್ಲಿಕ್ಕೆ ಹೋಗುವಾಗ ಹಲವಾರು ರೀತಿಯ ಕಾರಣಗಳನ್ನು ಹೇಳ್ತೇವೆ. ಸಾಮಾನ್ಯವಾಗಿ ಈ ಶೀತದ ಒಟ್ಟಿಗಿನ ಕಾರಣಗಳು ಕೂಡ ಕಾಸದ ಒಟ್ಟಿಗೆ ಹೋಗ್ತದೆ. ಈಗ ಚಳಿಗಾಲ ಶುರುವಾಗಿದೆ. ಚಳಿಗಾಲ ಶುರುವಾಗುವಾಗ ನಮ್ಮ ತಣ್ಣಗಿನ ಗಾಳಿ ಒಂದು ಬೀಸ್ಲಿಕ್ಕೆ ಶುರು ಆಗ್ತದೆ. ಯಾವಾಗ ನಾವು ತಣ್ಣಗಿನ ಗಾಳಿಯನ್ನು ಓಡ್ತೇವೆ, ನಮ್ಮನ್ನು ಓಪನ್ ಆಗ್ತೇವೆ, ಎಕ್ಸ್ಪೋಸ್ ಆಗ್ತೇವೋ, ಆಗ ಶೀತ ಮತ್ತು ಕೆಮ್ಮು ಒಟ್ಟಿಗೆ ಶುರುವಾಗುವಂಥ ಸಾಧ್ಯತೆಗಳು ಹೆಚ್ಚು. ಕಾಸ ಶುರುವಾಗುವಾಗ ನಮಗೆ ಕೇವಲ ಒಂದು ಶೀತದಿಂದ ಶುರುವಾಗ್ಬೋದು, ಅಥವಾ ಕೇವಲ ಒಂದು ಸಣ್ಣ ಪ್ರಮಾಣದ ಕೆಮ್ಮಿನಿಂದ ಶುರುವಾಗ್ಬೋದು. ಅದು ನಾ ಹೇಳಿದ ಹಾಗೆ ಒಂದು ತಣ್ಣಗಿನ ಗಾಳಿ, ಕೋಲ್ಡ್ ವೆದರ್ ಅಥವಾ ಕೋಲ್ಡ್ ಬ್ರೀಸಿಗೆ ನಾವು ಎಕ್ಸ್ಪೋಸ್ ಆದಾಗಿರ್ಬೋದು. ಅಥವಾ ದೋಷಯುಕ್ತವಾದ ನೀರು, ನಾವು ನೀರು ಯಾವಾಗಲೂ ಕುಡಿಯುವಾಗ ಶುದ್ಧ ಮಾಡಿ ನೀರು ಕುಡಿಬೇಕಾಗ್ತದೆ. ಇವತ್ತಿನ ಒಂದು ಸಿಚುವೇಷನಲ್ಲಿ, ಇವತ್ತಿನ ಒಂದು ಪೊಲ್ಯೂಷನ್ನಿನ ಸಿಚುವೇಷನ್ನಲ್ಲಿ ನೀರು ಸಾಮಾನ್ಯವಾಗಿ ಹೆಚ್ಚು ಕಲುಷಿತವಾಗಿಯೇ ಇರ್ತದೆ. ನಾವು ಬೋರ್ ನೀರು ತೆಕ್ಕೊಳ್ಳಿ, ಬಾವಿ ನೀರು ತೆಕ್ಕೊಳ್ಳಿ, ಆದಷ್ಟು ಶುದ್ಧ ಇದ್ದಷ್ಟು ಶುದ್ಧವಾದ ನೀರು ಸಿಕ್ಕುವುದು ನಮಗೆ ತುಂಬ ಕಷ್ಟ. ಅದು ಏನು ಚೂರದು ಕಲುಷಿತವಾಗಿರ್ತದೆ. ನಾವು ನೋಡಿದಾಗ ನಾವು ಹೋಟ್ಲಲ್ಲಿ ತಗೊಳ್ತೇವೆ ನೀರು, ಅವ್ರು ಸಾಮಾನ್ಯವಾಗಿ ಟ್ಯಾಂಕಲ್ಲಿ ನೀರು ತುಂಬಿಸಿಟ್ಟಿರ್ತಾರೆ. ಟ್ಯಾಂಕ್ ಕ್ಲೀನ್ ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ, ಎಲ್ಲಾರು ಒಂದು ಕಡೆ ಇನ್ಫೆಕ್ಷನ್ ಆಗೇ ಇರ್ತದೆ. ನಮ್ಮ ಮನೆಯಲ್ಲಿ ನಾವು ಟ್ಯಾಂಕಿಂದ ನೀರು ಡೈರೆಕ್ಟ್ ತಗೊಳ್ಳುವಂಥ ಪರಿಸ್ಥಿತಿ ಕೆಲವೊಂದು ಕಡೆ ಇರ್ತದೆ. ಟ್ಯಾಂಕು ನಾವು ಡೈಲಿ ಕ್ಲೀನ್ ಮಾಡೋದಿಲ್ಲ. ನಾವು ಕ್ಲೀನ್ ಮಾಡುವಂಥದ್ದು ನಾನು ಹೇಳಬೇಕಾದಂಥ ವಿಷಯದಲ್ಲ, ಎಲ್ರಿಗೂ ಗೊತ್ತಿರೋಂಥ ವಿಷಯ. ಕ್ಲೀನ್ ಮಾಡುವಂಥದ್ದು ಸಾಮಾನ್ಯ 6 ತಿಂಗಳಿಗೋ ವರ್ಷಕ್ಕೊಮ್ಮೆ ಕ್ಲೀನ್ ಮಾಡುವಂಥದ್ದು.
ಅಲ್ಲಿ ಎಷ್ಟು ಬ್ಯಾಕ್ಟೀರಿಯಲ್ ಫ್ಲೋರಾ ಇರ್ತದೆ, ಎಷ್ಟು ಬ್ಯಾಕ್ಟೀರಿಯಾಗಳ ಉತ್ಪಾದನೆ ಆಗ್ತಾ ಇರ್ತದೆ ಯಾರಿಗೂ ಗೊತ್ತಿರೋದಿಲ್ಲ. ಯಾಕಂದ್ರೆ ನಾವು ಟೆಸ್ಟ್ ಮಾಡಿದ ಮೇಲೆ ಗೊತ್ತಾಗುವಂಥದ್ದು. UV UF ಫಿಲ್ಟರ್ 1000 ಪ್ರಮಾಣದ ಹೇಳ್ತೇವೆ, ಆದರೆ ಆ UV UF ಫಿಲ್ಟರ್ಗಳು ಎಷ್ಟು ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಒಂದು ಕ್ವಶನೇಬಲ್. ಅಂಥ ಸಂದರ್ಭದಲ್ಲಿ ನೀರನ್ನು ಕುದಿಸಿ ತಗೊಳ್ಳುವಂಥದ್ದು ಬೆಸ್ಟ್, ಒಳ್ಳೆಯದು. ಕುದಿಸೋದು ಹೇಗೆ ಅಂತ ಹೇಳಿದರೆ ಅದು ಕೂಡ ಒಂದು ಹೇಗೆ ಮಾಡಬೇಕು ಅನ್ನೋಂಥದ್ದು ಕೂಡ ಒಂದು ಕೇಳುವಂಥ ಪ್ರಶ್ನೆ. ನೀರನ್ನು ನಾವು ಪಾತ್ರೆಯಲ್ಲಿ ತಗೊಳ್ತೇವೆ, ನೀರು ಬಿಸಿ ಆಗ್ತದೆ, ಆಫ್ ಮಾಡ್ತೇವೆ. ಅದು ಬಿಸಿ ನೀರ ಅಲ್ಲ, ಅದು ಕುದಿಸಿದ ನೀರಲ್ಲ, ಅದು ಕೇವಲ ಬಿಸಿ ನೀರು. ಅದರಲ್ಲಿ ಬ್ಯಾಕ್ಟೀರಿಯಾಗಳ ಇದಾಗೋದಿಲ್ಲ, ನಾಶ ಆಗೋದಿಲ್ಲ. ನಾವು ಆಯುರ್ವೇದದಲ್ಲಿ ಹೇಳುವಾಗ ಅಂತ ಹೇಳ್ತೇವೆ, ದೋಷದ ಅನುಸಾರವಾಗಿ ನೀರನ್ನು ಕುದಿಸಬೇಕು ಅಂತ ಹೇಳ್ತೇವೆ. ನೀರು ಕುದಿಸುವಾಗ ನೀರನ್ನು ಮುಕ್ಕಾಲು ಭಾಗಕ್ಕೆ ಇಳಿಸೋದು, ಅರ್ಧ ಭಾಗಕ್ಕೆ ಇಳಿಸೋದು, ಕಾಲು ಭಾಗಕ್ಕೆ ಇಳಿಸೋದು, ಹೀಗೆ 3 ರೀತಿಯ ಹೇಳ್ತೇವೆ. ಅಂದರೆ ಇದು ಕಷಾಯ ಮಾಡುವಾಗಲ್ಲ, ಕಷಾಯ ಮಾಡೋದಲ್ಲ, ನೀರನ್ನು ಕುದಿಸುವಾಗ ಅದನ್ನು ಮುಕ್ಕಾಲು ಭಾಗಕ್ಕೆ ಇಳಿಸ್ಬೇಕು, ಇಲ್ಲ ಅರ್ಧ ಭಾಗಕ್ಕೆ ಇಳಿಸ್ಬೇಕು, ಇಲ್ಲ ಕಾಲು ಭಾಗಕ್ಕೆ ಇಳಿಸ್ಬೇಕು. ಅಷ್ಟು ಕುದಿಸ್ಬೇಕು. ಅದು ದೋಷದ ಅನುಸಾರವಾಗಿ. ಮಿನಿಮಮ್ ಹೇಳುವಾಗ ಮುಕ್ಕಾಲು ಭಾಗಕ್ಕಾರು ಇಳಿಬೇಕು. ನಾವು 1 ಗ್ಲಾಸ್ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇವೆ ಅಂತ ಹೇಳಿದರೆ ಅದು ಅಟ್ಲೀಸ್ಟ್ ಮುಕ್ಕಾಲು ಭಾಗಕ್ಕಾರು ಇಳಿಬೇಕು. ಅಂತಹ ನೀರು ಶುದ್ಧವಾದ ನೀರು ಅಂತ ಹೇಳ್ತೇವೆ ನಾವು. ನಾವು ಇಷ್ಟಾಗ ನೋಡ್ತೇವೆ, ಅದು ಕುದಿ ಬಂದ ಕೂಡಲೇ ಆಫ್ ಮಾಡ್ತಾರೆ, ಅದು ಸಾಕು, ಕುದಿದ್ರೆ ಸಾಕು ಅಂತ ಕೇಳಿದ್ವಿ. ಅಷ್ಟು ಕುದಿಸ್ಬೇಕಾ? ಹೌದು. ಓಕೆ. ಅದು ಕುದಿ ಬರಲಿಕ್ಕೆ ಶುರು ಆದ ಮೇಲೆ ಕೂಡ ನಾವು ಒಂದು 5 ನಿಮಿಷ ಆದರೂ ಇಡಬೇಕಾಗ್ತದೆ. ನಾವು ಕುದಿ ಬರಲಿಕ್ಕೆ ಶುರು ಆದಾಗ ಆಫ್ ಮಾಡಿದರೆ ಬ್ಯಾಕ್ಟೀರಿಯಾಗಳು ಸಾಯೋದಿಲ್ಲ. ಆ ಕುದಿಯುವಂಥ ಒಂದು ಕ್ರಮ ಶುರು ಆಗ್ತದಲ್ಲ, ಆಗ ಅಟ್ಲೀಸ್ಟ್ 5 ನಿಮಿಷ ಆದರೂ ಇಡಬೇಕಾಗ್ತದೆ. ಆಗ 5 ನಿಮಿಷ ಇಟ್ಟಿದ್ದೀವಿ ಅಂತ ಹೇಳಿದರೆ ನಮಗೆ ನೀರು ಮುಕ್ಕಾಲು ಭಾಗಕ್ಕೆ ಇಳಿತದೆ. ಆ ರೀತಿ ಮಾಡಿದಂಥ ನೀರು ಒಳ್ಳೆಯದು. ಸಾಮಾನ್ಯವಾಗಿ ಈ ಚಳಿಗಾಲದ ಒಂದು ವಾತಾವರಣದಲ್ಲಿ ನೀರು ಯಾವಾಗಲೂ ಹದ ಬಿಸಿಯಲ್ಲಿ ಇರಬೇಕು. ಕುದಿಸಿದ ನೀರು ಹೌದು, ಅದು ಚೂರು ಬಿಸಿ ಇರಬೇಕು. ಅದು ಪೂರ್ತಿ ತಣ್ಣಗಾದ ನೀರು, ಫ್ರಿಜ್ಜಿನಲ್ಲಿ ಇಟ್ಟ ನೀರು, ಇಂಥ ನೀರು ಸೇವನೆಯಿಂದ ಕೆಮ್ಮು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಆಗ್ತದೆ, ಶೀತ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಆಗ್ತದೆ. ಯಾಕಂದ್ರೆ ವಾತಾವರಣ ಕೂಡ ತಂಪು, ನಾವು ಸೇವಿಸೋ ನೀರು ಕೂಡ ತಂಪು, ಕಫ ಜಾಸ್ತಿ ಆಗ್ತದೆ, ಕೆಮ್ಮು ಉಂಟಾಗ್ತದೆ. ಸೊ ಆದ ಕಾರಣ ನೀರು ಯಾವಾಗಲೂ ಲ್ಯೂಕ್ ವಾರ್ಮ್ ವಾಟರ್ ಇರುವಂಥದ್ದು ಶ್ರೇಷ್ಠ. ಮತ್ತೊಂದು ಕಾರಣ ನಾವು ಕೆಮ್ಮಿಗೆ ಹೇಳಲಿಕ್ಕೆ ಹೋದರೆ, ಮನೆಯಲ್ಲಿ ಯಾರಿಗೋ ಒಂದು ಕೆಮ್ಮಿದೆ, ಆ ಕೆಮ್ಮಿಂದಾಗಿ ಉಳಿದವರಿಗೆ ಹರಡುವಂಥ ಸಾಧ್ಯತೆಗಳು ಹೆಚ್ಚು. ಸೊ ಅದನ್ನು ನಾವು ಆದಷ್ಟು ಅವಾಯ್ಡ್ ಮಾಡೋದನ್ನು ನೋಡಬೇಕು. ನಾವು ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ವಿ, ಒಬ್ಬರಿಗೆ ಯಾರಿಗೋ ಕೆಮ್ಮುಂಟು ಅಂತ ಹೇಳಿದ್ರೆ ಅವರನ್ನು ಆದಷ್ಟು ಐಸೋಲೇಟ್ ಮಾಡಬೇಕು, ಅವರನ್ನು ಅವಾಯ್ಡ್ ಮಾಡಬೇಕು, ಅವರಿಗೆ ರೆಸ್ಪಿರೇಟರಿ ಹೈಜೀನನ್ನು ಹೇಳ್ತಾ ಹೋಗಬೇಕು. ಇದರಿಂದಾಗಿ ನಾವು ಕೆಮ್ಮನ್ನು ಅವಾಯ್ಡ್ ಮಾಡ್ಬೋದು. ಅವರಿಗಿದ್ದಾಗ ನಮಗೆ ಬರುವಂಥದ್ದು ಸಾಮಾನ್ಯ. ಇದಲ್ಲದೆ ಶೀತ ಪದಾರ್ಥದ ಸೇವನೆ, ಹೊರಗೆ ಜೋರು ಚಳಿ ಆಗ್ತಾ ಇದೆ, ನಾವು ಐಸ್ ಕ್ರೀಮ್ ತಿಂತಾ ಇದ್ದೇವೆ, ಇದರಿಂದ ಕೂಡ ಶೀತ ಮತ್ತು ಕೆಮ್ಮು ಆಗುವಂಥ ಸಾಧ್ಯತೆಗಳು ಹೆಚ್ಚು. ಮತ್ತೆ ಹೇಳುವಂಥದ್ದಾದರೆ ಇನ್ಫೆಕ್ಷನ್ ಹಲವಾರು ರೀತಿಯ ಇನ್ಫೆಕ್ಷನ್ ಇರ್ಬೋದು, ವೈರಲ್ ಇನ್ಫೆಕ್ಷನ್ ಇರ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರ್ಬೋದು. ಇದೆಲ್ಲದರಲ್ಲೂ ನಮಗೆ ಕೆಮ್ಮಾಗುವಂಥ ಸಾಧ್ಯತೆಗಳು ಹೆಚ್ಚು. ಸೊ ಆದಷ್ಟು ಈ ಕಾರಣಗಳನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ನೋಡಬೇಕಾಗ್ತದೆ. ಡಾಕ್ಟರ್, ಇನ್ಫೆಕ್ಷನ್ ಹೇಗೆ ಗೊತ್ತಾಗ್ತದೆ ಕೇಳಬೇಕಾ? ಕೇಳ್ಬೋದಾ? ಇನ್ಫೆಕ್ಷನ್ ಆದರೆ ಒಬ್ಬರಿಂದ ಒಬ್ರಿಗೆ ಹರಡುದು. ಅದು ಅದಕ್ಕೆ ಕೇಳಿಬಿಡ್ತೀನಿ. ಡಾಕ್ಟರ್, ಈಗ ಅದೇ ಇನ್ಫೆಕ್ಷನ್ ವಿಷಯ ಹೇಳಿದ್ರಲ್ಲ, ಈಗ ಇನ್ಫೆಕ್ಷನ್ ಹೇಗೆ ನನಗೆ ಕೆಮ್ಮಿದೆ, ಅದು ಇನ್ಫೆಕ್ಷನ್ ಅಲ್ಲು ಅಂತ ಹೇಗೆ ಗೊತ್ತಾಗುತ್ತೆ ಡಾಕ್ಟರ್? ಅದು ಇನ್ಫೆಕ್ಷನ್ ಹೌದು ಅಲ್ವ ಅಂತ ಹೇಳಿದರೆ ಅದು ಪರೀಕ್ಷೆ ಮಾಡಿ ನೋಡಬೇಕಷ್ಟೇ. ಓಕೆ, ಆಯಿತಾ. ಸಾಮಾನ್ಯವಾಗಿ ಈ ವೈರಲ್ ಇನ್ಫೆಕ್ಷನ್ ಇರ್ಬೋದು, ವೈರಲ್ ಕೆಮ್ಮು ಇರ್ಬೋದು, ಅದು ಬ್ಯಾಕ್ಟೀರಿಯಲ್ ಕೆಮ್ಮು ಇರ್ಬೋದು, ಇದು ಒಬ್ಬರಿಂದ ಒಬ್ರಿಗೆ ಹರಡ್ತದೆ. ಆಯಿತಾ. ಅದರಲ್ಲಿ ನೇಚರ್ ಆಫ್ ಕಫ್, ಆ ಕಫಿನ ಸೌಂಡು, ಕಫಿನಲ್ಲಿ ಬರುವಂಥ ಕಫ, ಆ ಕಫದ ಪರೀಕ್ಷೆ, ಇದರಿಂದಾಗಿ ನಮಗೆ ಅದು ಬ್ಯಾಕ್ಟೀರಿಯಲ್ ಕಫ, ವೈರಲ್ ಕಫ ಅಥವಾ ಕೇವಲ ಶೀತದಿಂದ ಉಂಟಾದ ಕೆಮ್ಮ ಅಂತ ನಾವು ನೋಡ್ಬೋದು. ಬಟ್ ಅದನ್ನು ನೋಡಲಿಕ್ಕೆ ನಾವು ವೈದ್ಯರ ಹತ್ರ ಹೋಗಿ ವೈದ್ಯರ ಸಲಹೆ ಮೇರೆಗೆ ನಾವು ಪರೀಕ್ಷೆ ಮಾಡಬೇಕಾಗ್ತದೆ. ಅಂತ ಅದಕ್ಕೆ ನಾವು ಸಾಮಾನ್ಯವಾಗಿ ಎಲ್ಲ ಕಫನ್ನು ಒಬ್ಬರಿಂದ ಒಬ್ರಿಗೆ, ಎಲ್ಲ ಕೆಮ್ಮನ್ನು ಒಬ್ಬರಿಂದ ಒಬ್ರಿಗೆ ಹರಡೋದು ಅಂತ ಹೇಳಿ ತಿಳ್ಕೊಂಡು, ನನಗೆ ಕೆಮ್ಮು ಶುರುವಾಗಿದೆ ಅಂತ ಹೇಳಿ ನನ್ನನ್ನು ನಾನೇ ಐಸೋಲೇಟ್ ಮಾಡಿಕೊಳ್ಳುವಂಥದ್ದು, ನನ್ನನ್ನು ಬೇರೆಯವರಿಂದ ದೂರ ಇರುವಂಥದ್ದು, ನಾನು ಕೆಮ್ಮುವಾಗ ನನ್ನ ಮೂಗು ಹಾಗೂ ಬಾಯನ್ನು ಮುಚ್ಚುವಂಥ ಇದು, ನಾನು ಉಪಯೋಗಿಸುವಂಥ ವಸ್ತುವನ್ನು ಬೇರೆಯವರಿಗೆ ಕೊಡೋದಿಲ್ಲ ಅಂಥ ಒಂದು ಕ್ರಮವನ್ನು ಅನುಸರಿಸಿದರೆ ನಾವು ನಮ್ಮ ಕೆಮ್ಮನ್ನು ಬೇರೆಯವರಿಗೆ ಕೊಡೋದೆ ನಮ್ಮ ಹತ್ರವೇ ಉಳಿಸ್ಬೋದು. ನಾವು ಔಷಧಿ ಮಾಡಿ ನಾವು ಗುಣಪಡಿಸ್ಬೋದು. ನಾವು ಅದನ್ನು ಹರಡಿಸ್ತಾ ಹೋದಷ್ಟು ಕೆಮ್ಮಿನ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತದೆ, ಕೆಮ್ಮು ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗೆ ಅದನ್ನು ಅವಾಯ್ಡ್ ಮಾಡ್ತಾ ಹೋಗ್ಬೋದು. ಓಕೆ ಡಾಕ್ಟರ್, ಈಗ ಕೆಮ್ಮು ಕೆಲವೊಮ್ಮೆ ಏನಾಗ್ತದೆ,
ವಾತಾವರಣದಲ್ಲಿ ತುಂಬ ಧೂಳು ಅಥವಾ ಪೊಲ್ಯೂಷನ್ ಅದರಿಂದ ಕೆಲವು ಕೆಮ್ಮು ಬರುತ್ತೆ ಡಾಕ್ಟ್ರೆ. ಈಗ ಅದಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಗೊತ್ತಾಗತ್ತಾ? ಹೇಗೆ? ಖಂಡಿತ ವ್ಯತ್ಯಾಸ ಇದೆ. ಫಸ್ಟ್ ವ್ಯತ್ಯಾಸ ನೀವು ಆ ಹೇಳಿದ ಕ್ವಶನಲ್ಲೇ ಆನ್ಸರ್ ಇದೆ. ಧೂಳು ಅಂತ ಹೇಳಿದರೆ, ಈಗ ಅವರು ಸಾಮಾನ್ಯವಾಗಿ ಹೆಲ್ದಿಯಾಗಿರ್ತಾರೆ, ಅವ್ರಿಗೆ ಧೂಳಿಗೆ ಎಕ್ಸ್ಪೋಸ್ ಆದ ಕೂಡಲೇ ಕೆಮ್ಮು ಶುರು ಆಗ್ತದೆ. ಅಥವಾ ಕೆಲವು ಜನರಿಗೆ ಕೆಲವೊಂದು ಹಣ್ಣುಗಳು ಕೆಲವೊಂದು ತರಕಾರಿಗಳು ತಿಂದ ಕೂಡಲೇ ಅವರ ಕೆಮ್ಮು ಶುರು ಆಗ್ತದೆ. ಅದು ಮೊದಲನೇ ವ್ಯತ್ಯಾಸ. ಅಂತ ಹೇಳಿದ್ರೆ, ಯಾವ ಎಲರ್ಜಿ ಆಗುವಂಥ ಕಾರಣಗಳು, ಎಲರ್ಜೆಂಟ್ ಯಾವುದಿದೆ, ಎಲರ್ಜನ್ ಯಾವುದಿದೆ, ಆ ಎಲರ್ಜೆನ್ಸಿಗೆ ಎಕ್ಸ್ಪೋಸ್ ಆದ ಕೂಡಲೇ ನಮಗೆ ಕೆಮ್ಮು ಶುರು ಆದರೆ ಅದು ಅದರಿಂದಾಗಿ ಬರುವಂಥ ಧೂಳಿಂದಾಗಿ ಬರುವಂಥ ಕೆಮ್ಮು ಅಂತ ತಿಳ್ಕೊಳ್ಬೋದು. ಮತ್ತು ಇದು ಅವರಿಗೆ ಒಂದು ಸಾಮಾನ್ಯವಾದ ಪ್ರೊಸೀಜರ್ ಆಗಿರ್ತದೆ. ಅವರಿಗೆ 1-2 ದಿವಸದಲ್ಲ, ಅವ್ರು 2-3 ವರ್ಷ 5-6 ವರ್ಷಗಳಿಂದ ಈ ತೊಂದರೆಯಿಂದ ಬಳಲ್ತಾ ಇರ್ತಾರೆ. ಸೊ ಆ ಕೂಡಲೇ ನೋಡಿದ ಕೂಡಲೇ ಗೊತ್ತಾಗ್ತದೆ. ಅವ್ರು ಹೇಳ್ತಾರೆ, ನನಗೆ ಯಾವ ಕೆಮ್ಮು ಬರ್ತದೆ ಅಂತ ಹೇಳಿ, ನಾನು ಧೂಳಿಗೆ ಎಕ್ಸ್ಪೋಸ್ ಆದ ಕೂಡಲೇ ಕೆಮ್ಮು ಬರ್ತದೆ. ಮತ್ತು ಈ ಕೆಮ್ಮಿನಲ್ಲಿ ನಾವು ನೋಡುವಾಗ ಧೂಳಿಗೆ ಎಕ್ಸ್ಪೋಸ್ ಆದಿರ್ಬೋದು, ಅಥವಾ ಟೊಮೆಟೊ ತಿನ್ನೋದ್ರಿಂದ, ಅಥವಾ ಕೆಲವೊಂದು ಹಣ್ಣುಗಳನ್ನು ತಿನ್ನೋದ್ರಿಂದ, ಕೆಲವೊಂದು ಪೋಲನ್ಸ್ ಅಂದರೆ ಹಣ್ಣಿನ ಹೂಗಳ ಒಂದು ಪೋಲನ್ ಗ್ರೈನ್ಸಿಂದ ಬರುವಂಥ ಕೆಮ್ಮುಗಳಲ್ಲಿ ಸಾಮಾನ್ಯವಾದ ಡ್ರೈ ಕಫ್ ಇರ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ಡ್ರೈ ಕಫ್ ಇರ್ತದೆ. ಸರಿ, ಕೆಮ್ಮಿರ್ತದೆ, ಕಫ ಇರೋದಿಲ್ಲ. ಮತ್ತು ಕೆಮ್ಮು ದೀರ್ಘವಾದ ಕೆಮ್ಮಲ್ಲ, ಸಣ್ಣ ಸಣ್ಣ ಪ್ರಮಾಣದ ಕೆಮ್ಮು ಕಂಟಿನ್ಯೂಸ್ ಇರ್ತದೆ. ಕೆಮ್ಮು ಹೇಳುವಾಗ ಹಲವಾರು ರೀತಿಯ ಕೆಮ್ಮು ಹೇಳ್ತೇವೆ. ಕೆಮ್ಮಿನ ಒಂದು ಸ್ವರೂಪ ಹೇಳುವಾಗ ದೊಡ್ಡ ರೀತಿಯ ಕೆಮ್ಮು, ಕೆಮ್ಮಿನೊಟ್ಟಿಗೆ ಎದೆಯಲ್ಲಿ ಗುರ್ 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 ಅಂತ ಸೌಂಡ್ ಬರುವುದು, ಅಥವಾ ಕುಯ್ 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 ಅಂತ ಸೌಂಡ್ ಬರುವಂಥದ್ದು, ಇಂಥದ್ರಲ್ಲಿ ಎದೆಯಲ್ಲಿ ಕಫ ತುಂಬಿಕೊಂಡಂಥ ಕೆಮ್ಮು ಅಂತ ಹೇಳ್ತೇವೆ. ಕೆಲವೊಂದು ಸಂದರ್ಭದಲ್ಲಿ ಕೆಮ್ಮಿರ್ತದೆ, ಬಟ್ ಎದೆಯಲ್ಲಿ ಎಂಥ ಕಫ ಇರೋದಿಲ್ಲ, ಎಂಥ ಗುರುಗುರು ಸೌಂಡ್ ಇರೋದಿಲ್ಲ, ಎಂಥ ಇರೋದಿಲ್ಲ, ಖಾಲಿ ಕೆಮ್ಮಿರ್ತದೆ. ಇನ್ನು ಕೆಲವು ಜನರಿಗೆ ಹೀಗೆ ಧೂಳಿಂದ ಬರುವಂತಹ ಕೆಮ್ಮಿನ ಸಂದರ್ಭದಲ್ಲಿ ಸಣ್ಣ ಪ್ರಮಾಣದ ಕೆಮ್ಮು ಹಾಗೂ ಲಾಂಗ್ ಡ್ಯೂರೇಷನ್ಗೆ ಇರುತ್ತೆ. ಅಂತ ಕೆಮ್ಮಿಕೊಂಡಿರ್ತಾರೆ, ಲಾಂಗ್ ಡ್ಯೂರೇಷನ್ ಕೆಮ್ಮಿಕೊಂಡಿರ್ತಾರೆ. ಅಂಥ ಒಂದು ಕೆಮ್ಮು ಸಾಮಾನ್ಯವಾಗಿ ನಾವು ಈ ಅಲರ್ಜಿಯಿಂದ ಆಗುವಂಥ ಕೆಮ್ಮು ಅಂತ ಹೇಳ್ತೇವೆ. ಹಾಗೂ ನಾವು ಅಂಥವರಲ್ಲಿ ರಕ್ತ ಪರೀಕ್ಷೆ ಮಾಡಿ ನೋಡಿದರೆ ಆಬ್ಸಲ್ಯೂಟ್ ಇಯೋಸಿನೋಫಿಲ್ ಕೌಂಟ್ ಅಂತ ಹೇಳ್ತೇವೆ. ಆಬ್ಸಲ್ಯೂಟ್ ಈಸಿನೋಫಿಲ್ ಕೌಂಟ್ ಅಂತ ಹೇಳ್ತೇವೆ. ಅದು ಈಸಿನೋಫಿಲಿಯಾ ಅಂತ ಒಂದು ಕಂಡೀಷನ್. ಈಸಿನೋಫಿಲ್ ಅನ್ನುವಂಥದ್ದು ದೇಹದಲ್ಲಿರುವಂಥ ಒಂದು ರಕ್ತಕಣ, ಬಿಳಿ ರಕ್ತಕಣ. ಈ ಅಲರ್ಜಿಯಿಂದ ಉಂಟಾಗುವಂಥ ಕೆಮ್ಮಲ್ಲಿ ಆ ಬಿಳಿ ರಕ್ತದ ಕಣದ ಪ್ರಮಾಣ ಹೆಚ್ಚಾಗಿರ್ತದೆ. ಅದು ರಕ್ತ ಪರೀಕ್ಷೆ ಮಾಡಿದಾಗ ನಮಗೆ ಗೊತ್ತಾಗ್ತದೆ. ಇದು ಈ ಸಾಮಾನ್ಯವಾದ ಕೆಮ್ಮು ಹಾಗೂ ಎಲರ್ಜಿಯಿಂದ ಉಂಟಾಗುವಂಥ ಕೆಮ್ಮಿನ ಒಂದು ವ್ಯತ್ಯಾಸ. ಓಕೆ ಡಾಕ್ಟ್ರೆ, ಈಗ ಕೆಮ್ಮಿಗೆ ಬಂದಿದೆ, ಏನು ಮಾಡಬೇಕು? ಮದ್ದು ಯಾವ ರೀತಿ ಮಾಡ್ಬೋದು? ಈಗ ಕೆಮ್ಮು ಯಾವ ರೀತಿಯ ಕೆಮ್ಮು ಅಂತ ಫಸ್ಟ್ ನಾವು ನೋಡಬೇಕು. ಅದು ಶೀತ ಹಾಗೂ ಅದರಿಂದ ಉಂಟಾದ ಕೆಮ್ಮು, ಧೂಳಿನಿಂದಾಗಿ ಉಂಟಾದ ಕೆಮ್ಮು, ಅಥವಾ ಒಬ್ಬರಿಂದೊಬ್ಬರಿಗೆ ಹರಡಿಯಾದಂಥ ವೈರಲ್ ಅಥವಾ ಬ್ಯಾಕ್ಟೀರಿಯಲ್ ಕೆಮ್ಮು, ಅಥವಾ ಇಂದಿನ ದಿವಸದ ಕೊರೋನಾ ಕೆಮ್ಮು ಅಂತ ಅದನ್ನು ಫಸ್ಟ್ ಡಿಫ್ರೆನ್ಷಿಯೇಟ್ ಮಾಡಬೇಕು. ಮನೆಯಲ್ಲೇ ಶೀತ ಹಾಗೂ ಇದರಿಂದ ಉಂಟಾದ ಕೆಮ್ಮು, ಶೀತ ಮುಂದುವರೆದ ಕೆಮ್ಮು ಅಂತ ಹೇಳಿದರೆ ಸಾಮಾನ್ಯವಾಗಿ ನಮಗೆ ಕೆಮ್ಮು ಆಗೋದರೊಟ್ಟಿಗೆ ಸ್ವಲ್ಪ ಪ್ರಮಾಣದ ಕಫ, ತಲೆಯೆಲ್ಲ ಭಾರ ಆದಂಥ ಒಂದು ಪರಿಸ್ಥಿತಿ, ಮೂಗಿನಲ್ಲಿ ಶೀತ ಹರಿಯುವಂಥದ್ದು, ಅಕ್ಷಿ ಸೀನ್ ಬರುವಂಥದ್ದು, ಇದರೊಟ್ಟಿಗೆ ಅಸೋಸಿಯೇಟೆಡ್ ಆದ ಕೆಮ್ಮು ಅಂತ ಹೇಳಿದರೆ ನಾವು ಶೀತಕ್ಕೂ ಎಂತೆಲ್ಲ ಮಾತಾಡಿದ್ವಿ ಹಿಂದಿನ ಎಪಿಸೋಡ್ನಲ್ಲಿ, ಅದೆಲ್ಲ ಔಷಧಿಗಳನ್ನು ನಾವು ಮಾಡಬಹುದು. ಅದು ಅಮೃತ ಬಳ್ಳಿಯ ಕಷಾಯ ಇರ್ಬೋದು, ಅಥವಾ ಅರಿಶಿಣದ ಇದು ಹೊಗೆ ತಗೊಳ್ಳುವಂಥದ್ದು, ಸ್ಟೀಮ್ ತಗೊಳ್ಳುವಂಥದ್ದು, ಕಾಳುಮೆಣಸಿನ ಪ್ರಯೋಗ ಇರ್ಬೋದು, ತುಳಸಿಯ ಪ್ರಯೋಗ ಇರ್ಬೋದು, ತುಳಸಿ ಸ್ವರಸ ತಗೊಳ್ಳುವಂಥದ್ದು, ಅಥವಾ ತುಳಸಿ ನೀರಿಗೆ ಹಾಕಿ ಅದರದ್ದು ಸ್ಟೀಮ್ ತಗೊಳ್ಳುವಂಥದ್ದು, ಇಂಥದ್ದೆಲ್ಲ ಪ್ರಯೋಗ ಮಾಡ್ಬೋದು. ಇದರೊಟ್ಟಿಗೆ ಸಾಂಬ್ರಾಣಿಯ ಪ್ರಯೋಗ ಹೇಳಿದ್ವಿ. ಸಾಂಬ್ರಾಣಿ ಸೊಪ್ಪಿನ, ದೊಡ್ಡ ಪತ್ರೆ ಸೊಪ್ಪಿನ ಪ್ರಯೋಗ ಹೇಳಿದ್ವಿ. ದೊಡ್ಡ ಪತ್ರೆನ ಸ್ಟೀಮಿಗೆ ಹಾಕಿ ನೀರಿಗೆ ಹಾಕಿ ಸ್ಟೀಮ್ ತಗೊಳ್ಳುವಂಥ ಪ್ರಯೋಗ ಹೇಳಿದ್ವಿ. ಅದೇ ರೀತಿ ಅದರ ಸ್ವರಸ ತಗೊಳ್ಬೇಕು, ಅಂದರೆ ರಸ ತಗೊಳ್ಬೇಕು. ಅದನ್ನು ಜಜ್ಜಿ ಯಾವುದೇ ನೀರು ಸೇರಿಸದೆ ರಸ ತಗೊಳ್ಳುವಂಥದ್ದು. ಆ ರಸದ ಸೇವನೆ ಬೆಳಗ್ಗೆ 5 ml, ಸಂಜೆ 5 ml. ಬೇಕಾದ ಸಕ್ಕರೆ ಸೇರಿಸ್ಬೋದು, ಬೇಡದೆ ತೊಂದರೆ ಇಲ್ಲ, ಯಾಕಂದ್ರೆ ಸ್ವಲ್ಪ ಖಾರವಾಗಿರ್ತದೆ. ಸೊ ಆದ ಕಾರಣ ಸಕ್ಕರೆ ಸೇರಿಸ್ಬೋದು ಅದಕ್ಕೆ. ಬೆಳಗ್ಗೆ 5 ml, ಸಂಜೆ 5 ml ಅದರ ಸೇವನೆ ಮಾಡ್ಬೋದು. ಇದರಿಂದ ಕಾಸ ಹೆಲ್ಪ್ ಆಗ್ತದೆ, ಕಾಸ ಗುಣ ಆಗಲಿಕ್ಕೆ ಹೆಲ್ಪ್ ಆಗ್ತದೆ. ದ್ರಾಕ್ಷಿಯ ಪ್ರಯೋಗ ಮಾಡ್ಬೋದು. ದ್ರಾಕ್ಷಿ ಅಂತ ಹೇಳಿದರೆ ಒಣ ದ್ರಾಕ್ಷಿ ಸೇವೆ. ನಾವು ಹಸಿ ದ್ರಾಕ್ಷಿ ಅಲ್ಲ, ಒಣ ದ್ರಾಕ್ಷಿ ಮತ್ತು ಎಷ್ಟಿ ಮಧು ಅಥವಾ ಜ್ಯೇಷ್ಠ ಮಧು ಅಂತ ಹೇಳಿದ್ವಿ. ಜ್ಯೇಷ್ಠ ಮಧು ಸಾಮಾನ್ಯ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗ್ತದೆ ನಿಮಗೆ. ಇದನ್ನು ತುಪ್ಪದಲ್ಲಿ ಹುರಿಬೇಕು. ಒಣ ದ್ರಾಕ್ಷಿ ಹಾಗೂ ಎಷ್ಟಿ ಮಧುವನ್ನು ಸೇರಿಸಿ ತುಪ್ಪದಲ್ಲಿ ಹುರಿಬೇಕು. ಹುರಿದು ಅದರದ್ದೊಂದು ಪೇಸ್ಟ್ ರೀತಿ ಆಗ್ತದೆ. ಅದರದ್ದು 3 ಹೊತ್ತು ಅದರ ಸೇವನೆ, ಸಣ್ಣ ಒಂದು ಕಾಳಿನ ಹಾಗೆ ಮಾಡಿ ಆ ಕಾಳಿನ ಸೇವನೆ ಮಾಡ್ಬೋದು. ಒಣ ದ್ರಾಕ್ಷಿ ಪುಡಿ ಮಾಡ್ಕೊಂಡು, ಹೌದು, ಗುದ್ದಿ
ಅದನ್ನು ಎಸ್ಟಿಮದು ಪುಡಿಯೊಟ್ಟಿಗೆ ಮಿಕ್ಸ್ ಮಾಡಿ ತುಪ್ಪದಲ್ಲಿ ಹುರಿದು ಅದನ್ನು ಒಂದು ಕಾಳಿನ ಹಾಗೆ ಹಿಟ್ಟು ಮಾಡ್ಬೋದು, ರೌಂಡ್ ಮಾಡ್ಬೋದು, ಉಂಡೆ ಹಾಗೆ ಮಾಡ್ಬೋದು. ಒಂದು ಕಡಲೆಕಾಳಿನಷ್ಟು ಉಂಡೆ ಮಾಡ್ಬೋದು, ಕಡಲೆಕಾಳಿನಷ್ಟು ದೊಡ್ಡ ಕಡಲೆಕಾಳಿನಷ್ಟು ಉಂಡೆ ಮಾಡಿ ಅದರ ಸೇವನೆ ಮಾಡ್ಬೋದು. ಇನ್ನು ಹೇಳೋದಾದರೆ ಅಳಲೆಕಾಯಿ ಮಾರ್ಕೆಟ್ನಲ್ಲಿ ಸಿಗ್ತದೆ. ನಾವು ವಿಭೀತಕಿ ಅಂತ ಹೇಳ್ತೇವೆ. ನಾವು ತ್ರಿಫಲ ಹೇಳುವಾಗ ಹರಿತಕಿ, ವಿಭೀತಕಿ, ಆಮಲಕ್ಕಿ ಅಂತ ಹೇಳ್ತೇವೆ. ಈ ಹರಿತಕಿಯ ಸೇವನೆ, ಹರಿತಕಿ, ನೆಲ್ಲಿಕಾಯಿ ಮತ್ತು ಎಸ್ಟಿಮದು, ಆಮಲಕ್ಕಿ, ಹರಿತಕಿ, ನೆಲ್ಲಿಕಾಯಿ ಮತ್ತು ಎಸ್ಟಿಮದು ಇವುಗಳನ್ನು ಚೂರ್ಣ ಮಾಡಿ, ಇವುಗಳನ್ನು ಕುಟ್ಟಿ ಪುಡಿ ಮಾಡಿ ಫೈನ್ ಪೌಡರ್ ಮಾಡಬೇಕು. ಫೈನ್ ಪೌಡರ್ ಮಾಡಿ ಇದರ ಸೇವನೆ ಅರ್ಧ ಚಮಚ ಬೆಳಗ್ಗೆ ಮತ್ತು ಸಾಯಂಕಾಲ ಜೇನುತುಪ್ಪದೊಟ್ಟಿಗೆ ತಗೊಳ್ಬೇಕು. ಜೇನುತುಪ್ಪ ಹಾಗೂ ತುಪ್ಪ ಎರಡನ್ನು ಮಿಕ್ಸ್ ಮಾಡಿ ಅರ್ಧ ಚಮಚ ಬೆಳಗ್ಗೆ ಮತ್ತು ಸಾಯಂಕಾಲ ತಗೊಳ್ಬಹುದು. ಇದರಿಂದ ಕೆಮ್ಮು ಸ್ವಲ್ಪ ಕಮ್ಮಿ ಆಗ್ತದೆ, ಅದು ಕೆಮ್ಮಿಗೆ ಸಹಕಾರಿ. ಇನ್ನು ಮನೆಯಲ್ಲೇ ಮಾಡ್ಬೋದು ಅಂತದ್ದು ಹೇಳಿದರೆ, ಒಂದು 8 ರಿಂದ 10 ಚಮಚ ಬಿಸಿ ನೀರಿಗೆ ಅಂತ ಹೇಳಿದರೆ, ಒಂದು ಸಾಧಾರಣ ಒಂದು ಅರ್ಧ ಗ್ಲಾಸ್ ಬಿಸಿ ನೀರಿಗೆ ಒಂದು 2 ಚಮಚ ನಿಂಬೆ ರಸ ಹಾಗೂ 1 ಚಮಚ ಜೇನು. ಸಾಮಾನ್ಯ ಹೇಳುವಾಗ ಬಿಸಿನೀರಿಗೆ ಜೇನು ಹಾಕಬಾರ್ದು ಅಂತ ಹೇಳ್ತೇನೆ, ಆದರೆ ಇಲ್ಲಿ ಕೆಮ್ಮು ಇರುವ ಕಾರಣ ಒಂದು ಅರ್ಧ ಗ್ಲಾಸ್ ಬಿಸಿನೀರು, 2 ಚಮಚ ಜೇನು, 2 ಚಮಚ ನಿಂಬೆ ರಸ ಹಾಗೂ 1 ಚಮಚ ಜೇನು ಇಷ್ಟನ್ನು ಮಿಕ್ಸ್ ಮಾಡಿ ತಗೊಳ್ಬಹುದು. ಇದು ಕೂಡ ಕೆಮ್ಮಿಗೆ ಉಪಕಾರಿ, ಕೆಮ್ಮಿಗೆ ಸಹಕಾರಿ. ಇನ್ನು ಕೆಮ್ಮಿಗೆ ನಾವು ಮನೆಯಲ್ಲೇ ಮಾಡುವಂಥ ಹಲವಾರು ಔಷಧಿಗಳನ್ನು ನಾವು ಮಾತಾಡ್ತಾ ಹೋದರೆ, ಶುಂಠಿ, ಹಿಪ್ಪಲಿ, ಮೆಣಸು, ನಾವು ತ್ರಿಕಟ್ಟು ಅಂತ ಹೇಳ್ತೇವೆ. ಶುಂಠಿ, ಒಣಶುಂಠಿ, ಹಿಪ್ಪಲಿ ಅಂದರೆ ಪಿಪ್ಪಲಿ, ಹಿಪ್ಪಲಿ ಎಲ್ರಿಗೂ ಗೊತ್ತಿರುವಂಥದ್ದು, ಮತ್ತು ಮೆಣಸು ಅಂತ ಹೇಳಿ ಕಾಳುಮೆಣಸು, ಕರಿಮೆಣಸು, ಇವುಗಳನ್ನು ಪುಡಿ ಮಾಡುವಂಥದ್ದು. ನಾವು ಪುಡಿ ಚೂರ್ಣ ಯಾವಾಗಲೂ ಹೇಳುವಾಗ ಆಯುರ್ವೇದದಲ್ಲಿ ವಸ್ತ್ರಗಾಲಿತ ಚೂರ್ಣ ಅಂತ ಹೇಳ್ತೇವೆ. ವಸ್ತ್ರಗಾಲಿತ ಚೂರ್ಣ ಅಂತ ಹೇಳಿದರೆ ಅದನ್ನು ಪುಡಿ ಮಾಡಿ ವಸ್ತ್ರದಲ್ಲಿ ಅದನ್ನು ಫಿಲ್ಟರ್ ಮಾಡಬೇಕು. ಅಷ್ಟು ಪುಡಿ ಆಗಬೇಕು, ಅಷ್ಟು ಫೈನ್ ಪೌಡರ್ ಆಗಬೇಕದು. ಈ ಶುಂಠಿ, ಪಿಪ್ಪಲಿ ಮತ್ತು ಮರೀಚ ಅಥವಾ ಕಾಳುಮೆಣಸು ಎರಡನ್ನು ಈಕ್ವಲ್ ಪ್ರೊಪೋರ್ಷನಲ್ಲಿ ತೆಕ್ಕೊಂಡು ಅದನ್ನು ಪುಡಿ ಮಾಡಿ ಅದಕ್ಕೆ ಸಮ ಪ್ರಮಾಣದ ಎಸ್ಟಿಮದು ಚೂರ್ಣವನ್ನು ಸೇರಿಸಬೇಕು. ಈ ಚೂರ್ಣವನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಅರ್ಧ ಚಮಚ ಜೇನಿನಲ್ಲಿ ತಗೊಳ್ಬೇಕು. ಇದು ಕೂಡ ಕೆಮ್ಮಿಗೆ ಸಹಕಾರಿ. ಮತ್ತೊಂದು ಹೇಳೋದಾದರೆ, ಈ ಕೆಮ್ಮು ಮತ್ತು ದಮ್ಮಿನಲ್ಲಿ ತುಂಬ ಉಪಯೋಗವಾಗುವಂಥ ಗಿಡ ಆಡುಸೋಗೆ ಗಿಡ. ಆಡುಸೋಗೆ ಗಿಡ ಕನ್ನಡದಲ್ಲಿ ಆಡುಮುಟ್ಟದ ಸೊಪ್ಪು ಅಂತ ಹೇಳ್ತೇವೆ. ನಾವು ಆಯುರ್ವೇದದಲ್ಲಿ ಆಡುಸೋಗೆ ಗಿಡ ಅಥವಾ ವಾಸ ಅಂತ ಹೇಳ್ತೇವೆ. ಅಡತೋಡ ವಾಸಿಕ ಇದರ ಬೊಟಾನಿಕಲ್ ನೇಮ್ ಅಥವಾ ಸೈಂಟಿಫಿಕ್ ನೇಮ್ ಅಡತೋಡ ವಾಸಿಕ. ಕೆಮ್ಮು ಹಾಗೂ ದಮ್ಮಿನಲ್ಲಿ ತುಂಬ ಸಹಕಾರಿ. ಇದರ ರಸವನ್ನು ತೆಗೆದು ಜೇನೊಟ್ಟಿಗೆ ಸೇವಿಸೋದ್ರಿಂದ ಕೆಮ್ಮು ಬಹಳ ಬೇಗ ಗುಣ ಆಗ್ತದೆ. ಸೊಪ್ಪಿನ ರಸ ಸೊಪ್ಪು ಅಂತ ಹೇಳಿ ಎಲೆಯ ರಸ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಇದೆ, ತೆಗೆದರೆ ಅಷ್ಟು ಸುಲಭವಾಗಿ ಅದರಲ್ಲಿ ಬರೋದಿಲ್ಲ, ನೀರು ಸೇರಿಸ್ಲಿಕ್ಕಿಲ್ಲ. ಇದನ್ನು ನಾವು ಉಷ್ಣ ಮಾಡಿ ತಗೊಳ್ಬೇಕು ಅಂತ ಹೇಳಿ ಬೇಯಿಸ್ಬೇಕು. ಅದನ್ನು ಫಸ್ಟು ಅದನ್ನು ಎಲೆಯ ಸೊಪ್ಪನ್ನು ಬೇಯಿಸಬೇಕು. ಬೇಯಿಸಿದ ಮೇಲೆ ನಮಗೆ ಅದರ ರಸ ಬರುತ್ತೆ. ಹಾಗೆ ಗುದ್ಲಿಕ್ಕೆ ಹೋದರೆ ರಸ ಬರೋ ಸ್ವಲ್ಪ ಕಷ್ಟ ಅಂತ ಹೇಳಿ ಎಲೆ ಸ್ವಲ್ಪ ಡ್ರೈ ಆದ ಕಾರಣ ನಮಗೆ ಅದರಲ್ಲಿ ಸ್ವರಸ ಬರೋದು ಸ್ವಲ್ಪ ಕಮ್ಮಿ ಬರ್ತದೆ, ಬಟ್ ಕಮ್ಮಿ. ನಮಗೆ ಜಾಸ್ತಿ ಬೇಕು ಅಂತ ಹೇಳಿ ಅದನ್ನು ಬೇಯಿಸಿ ಮತ್ತು ಅದರಿಂದ ರಸ ಹಿಂಡಿರೋ ರಸ ಬರ್ತದೆ. ಅದನ್ನು ಜೇನುತುಪ್ಪದೊಟ್ಟಿಗೆ ಬೆಳಗ್ಗೆ ಅರ್ಧ ಚಮಚ, ರಾತ್ರಿ ಅರ್ಧ ಚಮಚ ಜೇನುತುಪ್ಪದೊಟ್ಟಿಗೆ ತೆಕ್ಕೊಂಡ್ರೆ ಕೆಮ್ಮಿಗೆ ಬಹಳ ಉಪಕಾರಿ. ಸಿಂಪಲ್ ಆದ ಔಷಧಿ ಕೇವಲ ಮನೆಯಲ್ಲೇ ಮಾಡುವಂಥದ್ದು ಅಂತ ಹೇಳಿದರೆ ಎಸ್ಟಿಮದು ಚೂರ್ಣ. ಕೆಮ್ಮಿನಲ್ಲಿ ಹೇಳಿದ ಕೂಡಲೇ ಪದೇ ಎಸ್ಟಿಮದು ಬರ್ತದೆ. ಎಸ್ಟಿಮದು ಅಥವಾ ಜ್ಯೇಷ್ಠಮದು ಪದೇ ಬರ್ತದೆ. ಜ್ಯೇಷ್ಠಮಧುವನ್ನು ತ್ರಿಕಟ್ಟು ಚೂರ್ಣ ಅಂದರೆ ಹೇಳಿದರೆ ಪಿಪ್ಪಲಿ, ಮರೀಚ, ಶುಂಠಿ ಇದರೊಟ್ಟಿಗೆ ಸಹ ಸೇವಿಸ್ಬೋದು. ಇಲ್ಲ ಕೇವಲ ಜ್ಯೇಷ್ಠಮಧು ಚೂರ್ಣವನ್ನು ಕೂಡ ಸೇವಿಸ್ಬೋದು. ಹಾಗೆ ಸಹ ತೆಕ್ಕೊಳ್ಬೋದು. ಇದನ್ನು ಒಂದು ಅರ್ಧ ಚಮಚದಷ್ಟು ಜೇನೊಟ್ಟಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ತೆಕ್ಕೊಳ್ಬೋದು. ಇದು ಕೂಡ ಕೆಮ್ಮಿಗೆ ಬಹಳ ಸಹಕಾರಿ. ಇನ್ನು ಹೇಳಲಿಕ್ಕೆ ಹೋಗೋದಾದರೆ, ಮಕ್ಕಳಲ್ಲಿ ಕೆಮ್ಮು ಬರುವಾಗ ಕೆಲವೊಮ್ಮೆ ಎದೆಯಲ್ಲಿ ಕಫ ಕಟ್ಟಿದಾಗೆ ಆಗುವಂಥ ಒಂದು ಲಕ್ಷಣಗಳು ಕಾಣ್ತದೆ. ಸಣ್ಣ ಮಕ್ಕಳಲ್ಲಿ, 2 ವರ್ಷ 3 ವರ್ಷದ ಮಕ್ಕಳಲ್ಲಿ ಅಂಥ ಒಂದು ಫೀಲಿಂಗ್ ಆಗ್ತದೆ. ಅಂಥ ಸಂದರ್ಭದಲ್ಲಿ ನೀರುಳ್ಳಿಯ ಸೊರಸ ಕೊಡಬೇಕಾಗ್ತದೆ. ನೀರುಳ್ಳಿಯ ತೆಕ್ಕೊಂಡು ಅದನ್ನು ಜಜ್ಜಿ ರಸ ತೆಗೆದು ಕಂಡೀಷನ್ ನೋಡಿಕೊಂಡು, ಕೆಲವೊಮ್ಮೆ ಕೇವಲ ನೀರುಳ್ಳಿ,
ಇಲ್ಲದಿದ್ದರೆ ಕೆಲವೊಮ್ಮೆ ಬೆಲ್ಲದೊಟ್ಟಿಗೆ ಮಿಕ್ಸ್ ಮಾಡಿ ಕೊಡಬೇಕಾಗ್ತದೆ. ಅಲ್ಲಿ ಉರಿಯ ಪ್ರಮಾಣ ಹೆಚ್ಚು ಉಂಟು ಅಂತ ಹೇಳಿದರೆ, ಅಂದರೆ ಕೆಮ್ಮಿನೊಟ್ಟಿಗೆ ಎದೆ ಉರಿ, ಗಂಟ್ಲಲ್ಲಿ ಉರಿ ಇತ್ತು ಅಂತ ಹೇಳಿದರೆ ಆಗ ಬೆಲ್ಲ ಸೇರಿಸಿ ಕೊಡಬೇಕು. ಉರಿ ಇಲ್ಲ, ಕೇವಲ ಕಫ, ಮೂಗಲ್ಲಿ ಕಫ ಬ್ಲಾಕ್ ಆಗಿದೆ, ಗಂಟ್ಲಲ್ಲಿ ಕಫ ಬ್ಲಾಕ್ ಆಗಿದೆ, ಹೆಚ್ಚು ಗುರ್ಗುರು ಅನ್ನುವಂಥ ಕೆಮ್ಮುವಾಗ ಗುರ್ಗುರು ಅನ್ನುವ ಶಬ್ದ ಎದೆಯಿಂದ ಬರ್ತಾ ಇದೆ, ಕುಯ್ ಕುಯ್ ಅನ್ನೋ ಶಬ್ದ ಎದೆಯಿಂದ ಬರ್ತಾ ಇದೆ, ಅಂಥ ಪರಿಸ್ಥಿತಿಯಲ್ಲಿ ಕೇವಲ ನೀರುಳ್ಳಿಯ ಸ್ವರಸ, ನೀರುಳ್ಳಿಯ ಗುದ್ದಿ ಅದರ ರಸ ತೆಗೆದು ಸಾಧಾರಣ ಒಂದು 5 ml ನೀರುಳ್ಳಿಯ ರಸದ ಪ್ರಯೋಗ ಮಾಡಬಹುದು. ಅದನ್ನು ಕುಡಿಬಹುದು ಬೆಳಗ್ಗೆ ಅಥವಾ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ 2 ಹೊತ್ತು ಕುಡಿಬಹುದು ಮಕ್ಕಳಿಗೆ. ಅಂಥ ಸಂದರ್ಭದಲ್ಲಿ ನಮಗೆ ಕೆಮ್ಮು ಗುಣ ಆಗ್ತದೆ. ನಾ ಆಗಲೇ ಹೇಳಿದೆ, ಕೆಮ್ಮನಲ್ಲಿ ನಾವು 2 ಥರದ ಕೆಮ್ಮು ಹೇಳ್ತೇವೆ. ಒಂದು ಒಣ ಕೆಮ್ಮು, ಮತ್ತೊಂದು ಈ ಕಫಯುಕ್ತವಾದ ಕೆಮ್ಮು ಅಂತ ಹೇಳಿ. ಒಣ ಕೆಮ್ಮು ನಾವು ಆಗಲೇ ಮಾತಾಡಿದ್ವಿ, ಈ ಅಲರ್ಜಿಯ ಸಂದರ್ಭದಲ್ಲಿ ಒಣ ಕೆಮ್ಮಿನ ಆಗುವಂಥದ್ದು ಹೆಚ್ಚು ಅಂತ ಮಾತಾಡಿದ್ವಿ. ಒಣ ಕೆಮ್ಮಿಗೆ ಕೇವಲ ಎಸ್ಟಿಮದು ಪ್ರಯೋಗ ಅಲ್ಲದೆ ಜೀರಿಗೆ ಪ್ರಯೋಗ ಕೂಡ ಮಾಡ್ಬೋದು. ಜೀರಿಗೆಯನ್ನು ಹುರಿಬೇಕು, ಒಂದು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹುರಿದು ಅದನ್ನು ಪುಡಿ ಮಾಡಿ ಜೇನೊಟ್ಟಿಗೆ ನಕ್ಕಬೇಕು. ಅರ್ಧ ಚಮಚದಷ್ಟು ಹುರಿದು ಪುಡಿ ಮಾಡಿದ ಜೀರಿಗೆಯನ್ನು ಜೇನೊಟ್ಟಿಗೆ ಸೇವಿಸೋದ್ರಿಂದ ಕೆಮ್ಮು ಕಮ್ಮಿ ಆಗ್ತದೆ. ಎಸ್ಟಿಮದು ಪ್ರಯೋಗ ಇಲ್ಲಿ ಕೂಡ, ಜ್ಯೇಷ್ಠಮದು ಇಲ್ಲಿ ಕೂಡ, ಜ್ಯೇಷ್ಠಮದು ಕಫ ಇದ್ದಂಥ ಕೆಮ್ಮು ಇರ್ಬೋದು ಅಥವಾ ಒಣ ಕೆಮ್ಮು ಇರ್ಬೋದು, 2ರಲ್ಲಿ ಕೂಡ ನಮಗೆ ಇದರ ಪ್ರಯೋಗ ಉಪಕಾರಿ. ಹೀಗೆ ನಾವು ಹಲವಾರು ರೀತಿಯ ಔಷಧಿಗಳನ್ನು ಮನೆಯಲ್ಲೇ ಮಾಡ್ಬೋದು. ಕೆಮ್ಮು ಹಾಗೂ ಶೀತ ಒಂದು ಹಂತದಲ್ಲಿ ಇದ್ದಾಗ ನಾವು ಮನೆಯಲ್ಲೇ ಮಾಡುವಂತಹ ಔಷಧಿಗಳು ಉಪಕಾರಿ. ಅದು ಅತಿಯಾದ 4-5 ದಿನಗಳ ನಂತರ ಕೂಡ ಕೆಮ್ಮು ಹಾಗೂ ಶೀತ ಪರ್ಸಿಸ್ಟೆಂಟ್ ಆಗಿ ಇದ್ದರೆ, ಕೆಮ್ಮಿನ ಪ್ರಮಾಣ ಜಾಸ್ತಿ ಆಗ್ತಾ ಹೋಗ್ತಾ ಇದ್ದರೆ, ಕೆಮ್ಮುವಾಗ ಅತಿ ಹೆಚ್ಚು ಕಫ ಇಲ್ಲ ಕೆಮ್ಮುವಾಗ ಅತಿ ಹೆಚ್ಚು ಎದೆ ನೋವು ಇಂಥ ಒಂದು ಲಕ್ಷಣಗಳು ಕಾಣ್ತಾ ಇದ್ದರೆ, ಕೆಮ್ಮುವಾಗ ತಲೆ ತಿರುಗಿದಂತಹ ಕಣ್ಣು ಕತ್ತಲೆ ಬಂದಂಥ ಅನುಭವ ಆಗ್ತಾ ಇದ್ದರೆ ವೈದ್ಯರ ಹತ್ರ ಸಲಹೆ ತಗೊಳ್ಳೋದು ಒಳ್ಳೆಯದು. ಯಾಕಂದರೆ ಕೆಮ್ಮು ಅನ್ನುವಂಥದ್ದು ನಾವು ಹಲವಾರು ಕಾರಣದಿಂದಾಗಿ ಬರ್ತದೆ. ಅದು ಕೇವಲ ಅಲರ್ಜಿಯಿಂದ ಬಂದಂಥ ಕೆಮ್ಮು ಇರ್ಬೋದು ಅಥವಾ ಇನ್ಫೆಕ್ಷನಿಂದ ಬಂದಂಥ ಕೆಮ್ಮು ಇರ್ಬೋದು. ಯಾವ ರೀತಿಯ ಕೆಮ್ಮು ಅಂತ ಫಸ್ಟ್ ಡಯಾಗ್ನೋಸ್ ಮಾಡೋದು ಬೇಕಾಗ್ತದೆ. ಈಗ ಎಲರ್ಜಿಯಿಂದ ಉಂಟಾದ ಕೆಮ್ಮು ಅಂದರೆ ಎಲರ್ಜಿಗೆ ಫಸ್ಟ್ ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ. ಎಲರ್ಜಿಯನ್ನು ಅವಾಯ್ಡ್ ಮಾಡಿ ಎಲರ್ಜಿಗೆ ಫಸ್ಟ್ ಟ್ರೀಟ್ಮೆಂಟ್ ಕೊಡಬೇಕಾಗ್ತದೆ. ಅದನ್ನು ಕೊಡದೆ ನಾವು ಕೆಮ್ಮಿಗೆ ಔಷಧಿ ಮಾಡಿದರೆ ಕೇವಲ ಕೆಮ್ಮು ಕಮ್ಮಿ ಆಗ್ತದೆ ಹೊರತು ಎಲರ್ಜಿ ಗುಣ ಆಗೋದಿಲ್ಲ. ಇನ್ಫೆಕ್ಷನಿಂದ ಉಂಟಾದದ್ದಾದರೆ ಇನ್ಫೆಕ್ಷನಿಗೆ ಫಸ್ಟ್ ಔಷಧಿ ಕೊಡಬೇಕಾಗ್ತದೆ. ಅದನ್ನು ಡಿಸೈಡ್ ಮಾಡುವಂಥದ್ದು ವೈದ್ಯರ ಬಳಿ ಹೋಗಬೇಕು. ಹೌದು, ಅಂದರೆ ಇದೆಲ್ಲ ಮನೆಮದ್ದು ಮಾಡಿ ಎಂತ ಅಂದರೆ ಕಡಿಮೆ ಆಗ್ತಾ ಇಲ್ಲ. ಹೌದು, ಮಾಡಿದ್ರು ಕೂಡ ಕೆಮ್ಮು ಕಡಿಮೆ ಆಗ್ತಾ ಇಲ್ಲ ಮತ್ತು ಜಾಸ್ತಿ ಆಗ್ತಿದ್ರೆ ವೈದ್ಯರ ಸಂಧಿಸೋದು ಒಳ್ಳೆಯದು. ಹೌದು, ಖಂಡಿತ. ಓಕೆ ಡಾಕ್ಟ್ರೆ, ಈಗ ಇದೆಲ್ಲ ಕೆಮ್ಮಿಗೆ ಏನೆಲ್ಲ ಮಾಡಬಹುದು, ಅಂದರೆ ಯಾವ ರೀತಿ ಮನೆಯಲ್ಲಿ ಮದ್ದು ಮಾಡ್ಕೊಳ್ಬೋದು ಅಂತ ಹೇಳಿದಿರಿ. ಒಂದು ಕಡಿಮೆ ಆಗದಿದ್ದರೆ ನಾವು ವೈದ್ಯರ ಸಂಧಿಸ್ಕೊಳ್ಳೋದು ಉತ್ತಮ, ಅದು ಖಂಡಿತವಾಗಿಯೂ. ಆದರೆ ಡಾಕ್ಟ್ರ್, ಈಗ ಕೆಮ್ಮು ಇದೆ, ನನಗೆ ಶೀತ ಇದೆ, ಶೀತ ಕೆಮ್ಮಿದೆ, ನಾನು ಏನು ತಿನ್ಬೋದು, ಏನು ತಿನ್ನಬಾರ್ದು ಆ ಸಂದರ್ಭದಲ್ಲಿ? ಕೆಮ್ಮಿನ ಸಂದರ್ಭದಲ್ಲಿ ನಾವು ಫಸ್ಟ್ ಅದಕ್ಕೆ ಕಾಸ್ ಎಂತ ಉಂಟು ಅಂತ ನೋಡಬೇಕು. ಆ ಕಾಸನ್ನು ಅವಾಯ್ಡ್ ಮಾಡಬೇಕು. ಈಗ ಹಿಮ ಬೀಳ್ತಾ ಇದೆ, ತಣ್ಣಗಿನ ವಾತಾವರಣ ಇದೆ, ಆ ತಣ್ಣಗಿನ ವಾತಾವರಣ ಹಾಗೂ ಹಿಮದಿಂದಾಗಿ ನಮಗೆ ಶೀತ ಕೆಮ್ಮು ಉಂಟಾಗೋದಾದರೆ ಅದನ್ನು ಅವಾಯ್ಡ್ ಮಾಡಬೇಕು. ರಾತ್ರಿ ಮಲಗುವ ಕಿಟಕಿಯೆಲ್ಲ ಕ್ಲೋಸ್ ಮಾಡಿ ಫ್ಯಾನಿಂದ ಸ್ವಲ್ಪ ದೂರ ಮಲಗುವಂಥ ಅಭ್ಯಾಸವನ್ನು ಮಾಡಬೇಕು. ಇದಲ್ಲದೆ ಎಲ್ಲ ರೀತಿಯ ಪಂಚಕರ್ಮಗಳು ನಾವು ಕೆಮ್ಮು ಶೀತದಲ್ಲಿ ನಾವು ಮಾಡೋದಿಲ್ಲ. ನಸ್ಯ ಇರ್ಬೋದು, ಬಸ್ತಿ ಇರ್ಬೋದು, ಅಭ್ಯಂಗ ಇರ್ಬೋದು, ವಾಮನ ಇರ್ಬೋದು, ವಿರೇಚನ ಇರ್ಬೋದು, ಇದನ್ನೆಲ್ಲವನ್ನು ಸ್ಟಾಪ್ ಮಾಡ್ತೇವೆ. ಇದನ್ನೆಲ್ಲ ಸ್ಟಾಪ್ ಮಾಡಬೇಕು. ಅತಿಯಾದ ವ್ಯಾಯಾಮ, ಎಕ್ಸಸೈಸ್ ಮಾಡುವಂಥದ್ದು ನಿಲ್ಲಿಸಬೇಕು ಕೆಮ್ಮಿದ್ದಾಗ. ಅಂತ ಕೇಳಿದರೆ ಕೆಮ್ಮುವಾಗ ನಮ್ಮ ಲಂಗ್ಸಿನ ಮೇಲೆ ಎಫೆಕ್ಟ್ ಬೀಳ್ತದೆ. ಎಕ್ಸಸೈಸ್ ಮಾಡುವಾಗಲೂ ನಮಗೆ ಹೆಚ್ಚು ವರ್ಕ್ ಬೀಳುವಂಥದ್ದು ಲಂಗ್ಸಿನ ಮೇಲೆ. ಯಾಕಂದರೆ ನಮ್ಮ ಆಕ್ಸಿಜನ್ ಗಾಳಿಯ ಅವಶ್ಯಕತೆ ಜಾಸ್ತಿ ಆಗ್ತದೆ, ಆಗ ಲಂಗ್ಸಿನ ಮೇಲೆ ಸ್ಟ್ರೆಸ್ ಜಾಸ್ತಿ ಬೀಳ್ತದೆ. ಸೊ ಕೆಮ್ಮು ಇದ್ದಂಥ ಸಂದರ್ಭದಲ್ಲಿ ವ್ಯಾಯಾಮವನ್ನು ಕಮ್ಮಿ ಮಾಡಬೇಕು. ಆಗಲೇ ಹೇಳಿದಾಗೆ ಹೆಚ್ಚು ಗಾಳಿಗೆ ಒಡ್ಡುವಂಥದ್ದು, ಹೆಚ್ಚು ಬಿಸಿಲಿಗೆ ಒಡ್ಡುವಂಥದ್ದು, ಇಂಥದ್ದನ್ನು ಅವಾಯ್ಡ್ ಮಾಡಬೇಕು. ತಣ್ಣಗಿನ ಗಾಳಿ ಬೀಳ್ತಾ ಇದೆ ಅಲ್ಲಿ ಹೋಗಿ ನಿಲ್ಲುವಂಥದ್ದು, ಹೆಚ್ಚು ಬಿಸಿಲು ಬೀಳ್ತಾ ಇದೆ ಅಲ್ಲಿ ಹೋಗಿ ನಿಲ್ಲುವಂಥದ್ದು, ಇಂಥದ್ದನ್ನು ಅವಾಯ್ಡ್ ಮಾಡಬೇಕು. ಮುಖ್ಯವಾಗಿ ಆಹಾರ ಹೇಳುವಾಗ ಶೀತ ಪದಾರ್ಥ, ಎಣ್ಣೆಯಲ್ಲಿ ಕರಿದಂಥ ಪದಾರ್ಥ, ಅತಿ ಹೆಚ್ಚು ಎಣ್ಣೆಯ ಸೇವನೆ, ಎಣ್ಣೆ ಪದಾರ್ಥಗಳ ಸೇವನೆ, ಡ್ರೈ ಆದಂಥ ಆಹಾರ, ರೂಕ್ಷವಾದ ಆಹಾರ,
ಈಗ ನಮಗೆ ವೃಕ್ಷವಾದ ಆಹಾರ ಬಹಳ ಸಿಗ್ತದೆ. ಬಿಸ್ಕೆಟ್ ಇರ್ಬೋದು, ಅಥವಾ ಫ್ರೀಸ್ ಮಾಡಿದಂಥ ತರಕಾರಿಗಳಿರ್ಬೋದು, ಫ್ರೀಸ್ ಮಾಡಿದಂಥ ಮಾಂಸಗಳಿರ್ಬೋದು, ಇಂಥಗಳ ಸೇವನೆ ನಿಲ್ಲಿಸಬೇಕು. ಆಹಾರದಲ್ಲೇ ನೋಡುವಾಗ ಹಲವಾರು ಆಹಾರಗಳು ವೃಕ್ಷವಾದ ಆಹಾರಗಳಿವೆ. ಅವುಗಳ ಗುಣ ವೃಕ್ಷ, ಅವುಗಳ ಗುಣ ಡ್ರೈ. ಅಂಥ ಆಹಾರಗಳ ಸೇವನೆ ನಿಲ್ಲಿಸಬೇಕು. ಅದಲ್ಲದೆ ನಮ್ಮ ದೇಹಕ್ಕೆ ಜೀರ್ಣವಾಗಲಿಕ್ಕೆ ಕಷ್ಟವಾಗುವಂಥ ಆಹಾರಗಳನ್ನು ಅವಾಯ್ಡ್ ಮಾಡಬೇಕು. ಸುಲಭವಾಗಿ ಜೀರ್ಣವಾಗುವಂಥ ಆಹಾರಗಳ ಸೇವನೆ ಮಾಡಬೇಕು. ಮುಖ್ಯವಾಗಿ ಉಷ್ಣ ಜಲದ ಸೇವನೆ, ಲ್ಯೂಕ್ ವಾರ್ಮ್ ವಾಟರ್, ರೆಗ್ಯುಲರ್ ರಿಪೀಟೆಡ್ ಆಗಿ ಆ ಉಷ್ಣ ಜಲದ ಸೇವನೆ ಮಾಡ್ತಾ ಇರಬೇಕು. ಬಿಸಿಯಾದ ನೀರು, ಬಿಸಿ ನೀರಲ್ಲ, ಬಿಸಿ ಇರುವಂತಹ ನೀರು. ಬಿಸಿ ನೀರು ಅಂತ ಹೇಳಿದ ಕೂಡಲೇ ಅದು ಕಾದು ತಣ್ಣಗಾದ ನೀರನ್ನು ಹೇಳ್ತೇವೆ. ಕೇವಲ ಕಾದು ತಣ್ಣಗಾದಂಥ ನೀರಲ್ಲ, ಸ್ವಲ್ಪ ಉಗುರು ಬಿಸಿ ಇರುವಂಥ ನೀರಿನ ಸೇವನೆ ಪದೇ ಪದೇ ರೆಗ್ಯುಲರ್ ಆಗಿ ಮಾಡ್ತಾ ಹೋಗಬೇಕು. ನಮಗೆ ಬಾಯಾರಿಕೆ ಆಗಲಿ ಆಗದೇ ಇರಲಿ ಅಂಥ ಒಂದು ನೀರಿನ ಸೇವನೆ ಮಾಡ್ತಾ ಹೋಗಬೇಕು. ಈ ಎಲ್ಲದು ಒಂದು ಕೆಮ್ಮಿಗೆ ಪಥ್ಯ ಅಂತ ಹೇಳ್ಬೋದು. ಪ್ರಿಯ ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಕೆಮ್ಮು ಯಾವ ರೀತಿ ಬರ್ತದೆ, ಅದಕ್ಕೆ ನಾವು ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು, ಈ ಒಂದು ವಿಷಯದಲ್ಲಿ ಸವಿಸ್ತರವಾಗಿ ತಿಳಿಸಿರುವಂಥ ಡಾಕ್ಟರ್ ರವಿ ಭಟ್ ಅವರಿಗೆ ನಾನು ಒಂದೇನು ತಿಳಿಸ್ತೇನೆ. ನಿಮಗೆ ಇನ್ನೇನು ಹೆಚ್ಚಿನ ಮಾಹಿತಿ ನೀವು ಬಯಸೋದಾದರೆ ಅಥವಾ ನಿಮಗೆ ಯಾವುದು ಪ್ರಶ್ನೆಗಳಿರೋದಾದರೆ ನಿಮ್ಮ ಟಿ ಪರದೆ ಮನೆ ಬರ್ತಿರುವಂಥ ಡಾಕ್ಟರ್ ರವಿ ಭಟ್ ಅವರ ಮೊಬೈಲ್ ಸಂಖ್ಯೆಗೆ ನೀವು ಕರೆ ಮಾಡಿ ನೇರವಾಗಿ ಅವರಿಗೆ ವಿಚಾರಿಸ್ಕೊಳ್ಬೋದು. ಅಥವಾ ಶಂಕರಪುರದಲ್ಲಿರುವಂಥ ತುಂಗ ಕ್ಲಿನಿಕ್, ಇದಕ್ಕೆ ನೀವು ಬರೋದಾದರೆ ನಿಮಗೆ ಅಲ್ಲಿ ಅವರು ಇರ್ತಾರೆ. ನಿಮಗೆ ನಿಮ್ಮ ಇರುವಂಥ ಪ್ರಶ್ನೆಗಳಿಗೆ, ನಿಮ್ಮ ಸಮಸ್ಯೆಗಳಿಗೆ ಯಾವ ಉತ್ತರ ಕೊಡುವವರಾಗಿರ್ತಾರೆ. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಒಂದು ವಿಷಯದಲ್ಲಿ ನಾವು ಮಾತಾಡಲಿಕ್ಕಿದ್ದೇವೆ. ಅಲ್ಲಿವರೆಗೆ ತಪ್ಪದೇ ವೀಕ್ಷಿಸಿ. ನಿಮ್ಮ ನೆಚ್ಚಿನ ಆಸರೆ ಟಿವಿ. ವಂದನೆಗಳು. ಮನೆಮದ್ದು ಕಾರ್ಯಕ್ರಮಕ್ಕೆ ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಗತ. ಇಂದಿನ ಮನೆಮದ್ದು ಕಾರ್ಯಕ್ರಮದಲ್ಲಿ ನಾವು ತಂದಿರುವಂತಹ, ನಾವು ನೋಡುವಂತಹ ಗಿಡ ಸಾಮಾನ್ಯವಾಗಿ ಮನೆಯಲ್ಲಿ ಸಿಕ್ಕುವಂತಹ ಗಿಡ ತುಳಸಿ. ತುಳಸಿಯಲ್ಲಿ ಎರಡು ವಿಧ. ಒಂದು ಕಪ್ಪು ತುಳಸಿ ಅಥವಾ ಕೃಷ್ಣ ತುಳಸಿ ಅಂತ ಹೇಳ್ತೇವೆ. ನೋಡಿ, ಇದರ ಎಲೆ ಕಪ್ಪು ಬಣ್ಣದ್ದಾಗಿರ್ತದೆ. ಸೊ ಇದು ಕಪ್ಪು ತುಳಸಿ ಅಥವಾ ಕೃಷ್ಣ ತುಳಸಿ. ಇನ್ನೊಂದು ರೀತಿಯಾದ ಅಂತ ಹೇಳಿದರೆ ಶ್ವೇತ ತುಳಸಿ ಅಥವಾ ಬಿಳಿ ತುಳಸಿ. ಬಿಳಿ ಅಂತ ಹೇಳಿದರೆ ಬಿಳಿ ಅಲ್ಲ, ಇದರ ಎಲೆ ಹಸಿರಾಗಿರ್ತದೆ, ಅದಕ್ಕೆ ಇದನ್ನು ಬಿಳಿ ಅಂತ ಹೇಳುವಂಥದ್ದು. ಇದು ಕಪ್ಪು ತುಳಸಿ. ಕಪ್ಪು ತುಳಸಿ ಮತ್ತು ಶ್ವೇತ ತುಳಸಿ ಅಥವಾ ತುಳಸಿ, ಸಾಮಾನ್ಯ ತುಳಸಿ. ಇದನ್ನು ಹೋಲಿ ಬೆಸಿಲಿಕಾ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೇವೆ, ಕನ್ನಡದಲ್ಲಿ ತುಳಸಿ. ಈ ತುಳಸಿಯನ್ನು ಹಲವಾರು ರೀತಿಯಲ್ಲಿ ಉಪಯೋಗಿಸ್ಬೋದು. ಮುಖ್ಯವಾಗಿ ಕಫಜ ವ್ಯಾಧಿಗಳು ಅಂತ ಹೇಳಿದರೆ ಕೆಮ್ಮು, ಶೀತ, ದಮ್ಮು, ಇಂಥ ಕಾಯಿಲೆಗಳಲ್ಲಿ ಇದು ಬಹಳ ಉಪಕಾರಿ. ನಾವು ಸಾಮಾನ್ಯವಾಗಿ ಔಷಧಕ್ಕೆ ಹೇಳುವಾಗ, ಬೇರೆ ಬೇರೆ ರೀತಿಯ ಕಾಯಿಲೆಗಳಿಗೆ ಹೇಳುವಾಗ ಕಪ್ಪು ತುಳಸಿಯ ಉಪಯೋಗ ಮಾಡೋದು ಒಳ್ಳೆಯದು. ಈ ಮಾಮೂಲಿ ತುಳಸಿಯ ಉಪಯೋಗ ಕಮ್ಮಿ ಮಾಡಿ ಆದಷ್ಟು ಕಪ್ಪು ತುಳಸಿಯ ಉಪಯೋಗ ಮಾಡುವಂಥದ್ದು ಒಳ್ಳೆಯದು. ಈ ಕೆಮ್ಮಿಗೆ ಅಥವಾ ಶೀತಕ್ಕೆ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ಜಜ್ಜಿ ಯಾವುದೇ ನೀರನ್ನು ಸೇರಿಸದೆ ಅದರದ್ದು ರಸ ತೆಗೆದು ರಸವನ್ನು ಸಾಧಾರಣ 5 ರಿಂದ 10 ml ಸೇವಿಸಬೇಕು. ದಿನಕ್ಕೆ 2 ರಿಂದ 3 ಬಾರಿ ಇದನ್ನು ಸೇವನೆ ಮಾಡಬಹುದು. ಹೀಗೆ ಸೇವನೆ ಮಾಡೋದ್ರಿಂದ ನಮಗೆ ಕೆಮ್ಮು ಶೀತದ ನಿವಾರಣೆ ಆಗ್ತದೆ. ಅಲ್ಲದೆ ಇದರ ಸೇವನೆ ಈ ಮೈಯಲ್ಲಿ ದಡಿಕೆ ಹಾಗೆ ಬರುವಂಥದ್ದು ನಾವು ಅರ್ಟಿಕೇರಿಯಾ ಅಂತ ಹೇಳ್ತೇವೆ, ಗಂಧೆ ಅಂತ ಹೇಳ್ತೇವೆ. ಹಾಗೆ ಗಂಧೆ ಬರುವಂತಹ ಸಂದರ್ಭದಲ್ಲಿ ಕೂಡ ಇದರ ಸೇವನೆ ಮಾಡಬಹುದು. ಇನ್ನು ಶೀತ ಮೂಗಿನಲ್ಲಿ ಉಂಟು, ಅದು ಕೆಳಗೆ ಅರಿತಾ ಇಲ್ಲ, ಅದರಲ್ಲಿ ಗಟ್ಟಿಯಾಗಿದೆ ಅಂತ ಹೇಳುವ ಸಂದರ್ಭದಲ್ಲಿ ಸಾಮಾನ್ಯವಾಗಿ ವೈದ್ಯರು ಸ್ಟೀಮ್ ತಗೊಳ್ಬೇಕು ಅಂತ ಹೇಳ್ತಾರೆ, ಹಬೆ ತಗೊಳ್ಬೇಕು ಅಂತ ಹೇಳ್ತಾರೆ. ಹಬೆಗೆ ನಾವು ಅಮೃತಾಂಜನ, ವಿಕ್ಸ್ ಇಂತಹದ್ದು ಒಂದು ಅಂಶಗಳನ್ನು ಹಾಕ್ತೇವೆ. ಅಂಥದ್ದು ಹಾಕುವ ಬದಲಿಗೆ ಈ ಕಪ್ಪು ತುಳಸಿಯ ಎಲೆಗಳನ್ನು ಹೀಗೆ ತೆಗೆದು ಕಾಂಡದಿಂದ ಹೀಗೆ ಬೇರ್ಪಡಿಸಿ ಅದನ್ನು ಹೀಗೆ ಸಣ್ಣದಾಗಿ ಕೈಯಲ್ಲಿ ತುಂಡು ಮಾಡಿ, ಹೀಗೆ ತುಂಡು ಮಾಡಿದಂಥ ಎಲೆಗಳನ್ನು ಆ ಬಿಸಿ ನೀರಿಗೆ ಹಾಕಿ ಆ ಬಿಸಿ ನೀರನ್ನ ಹಬೆ ತಗೊಳ್ಬೇಕು. ಆಗ ಇದರಲ್ಲಿರುವಂಥ ಎಸೆನ್ಷಿಯಲ್ ಆಯಿಲ್ಸ್ ಎಂತ ಉಂಟು, ಅದರ ಆ್ಯಕ್ಟಿವ್ ಇಂಗ್ರೀಡಿಯೆಂಟ್ಸ್ ಎಂತ ಉಂಟು, ಹಬೆಯ ರೂಪದಲ್ಲಿ ಬರ್ತದೆ. ಹಾಗೆ ಬರೋದರಿಂದ ನಮ್ಮ ಮೂಗಿನಲ್ಲಿ ಇದ್ದಂತಹ ಕಫ ಅಥವಾ ಮೂಗಿನ ಉಸಿರಾಟಕ್ಕೆ ತೊಂದರೆ ಆಗುವಂಥ ಕಫ ಎಂತ ಉಂಟು, ಅದರ ನಿವಾರಣೆಯಾಗಿ ಮೂಗು ಕ್ಲಿಯರ್ ಆಗ್ತದೆ. ಹೀಗೆ ಇದು ಶೀತ, ಕೆಮ್ಮು ಹಾಗೂ ದಮ್ಮಿನ ಕಾಯಿಲೆಗಳಲ್ಲಿ ನಮ್ಮ ತುಳಸಿ ಬಹಳ ಉಪಕಾರಿ. ಎರಡದ್ದು ಸಾಮಾನ್ಯವಾಗಿ ಒಂದೇ ರೀತಿಯ ಗುಣ. ನೀವು ಕೃಷ್ಣ ತುಳಸಿ ಸಿಗದಿದ್ದರೆ ಮಾಮೂಲಿ ರೆಗ್ಯುಲರ್ ತುಳಸಿಯನ್ನು ಉಪಯೋಗ ಮಾಡಬಹುದು. ಆದರೆ ಔಷಧಿಯಲ್ಲಿ ಹೇಳುವಾಗ ಕೃಷ್ಣ ತುಳಸಿಯ ಉಪಯೋಗ ಹೆಚ್ಚು, ಮಾಮೂಲಿ ರೆಗ್ಯುಲರ್ ತುಳಸಿಯ ಉಪಯೋಗ ಕಡಿಮೆ. ಇದು ಮನೆಯಲ್ಲೇ ಸುಲಭವಾಗಿ ಸಿಕ್ಕುವಂಥ ದ್ರವ್ಯ. ನೀವು ಮನೆಯಲ್ಲೇ ಇದರ ಉಪಯೋಗ ಮಾಡಿ ನೋಡಬಹುದು.